ಈ ಗ್ರಾಮದ ರೈತರಿಗೆ ಈ ಗ್ಯಾಂಗೇ ಒಂಥರ ಶತ್ರುಗಳಾಗ್ಬಿಟ್ಟಿದ್ದಾರೆ. ಈ ಸಲವಾದ್ರೂ ಒಳ್ಳೆ ಫಸಲು ಬರುತ್ತೆ ಅಂತ ಕನಸನ್ ಕಾಣ್ತಾ ಇದ್ದ ರೈತರಿಗೆ ಈ ಸಲವೂ ಈ ಗ್ಯಾಂಗ್ ಶಾಕ್ ಕೊಟ್ಟಿದೆ. ಯಾರದು ನೋಡೋಣ ಬನ್ನಿ. ಗ್ರಾಮಸ್ಥರ ನೆಮ್ಮದಿ ಹಾಳು ಮಾಡಿದ ಶಂಕುಹುಳು. ಜಮೀನು ಮನೆ ನೋಡಿದ ಕಡೆಯಲ್ಲೆಲ್ಲ ಶಂಕುಹುಳು. ಗದಗ ಜಿಲ್ಲೆ ಲಕ್ಷ್ಮೇಶ್ವರ ತಾಲೂಕಿನ ಎತ್ತಿನಹಳ್ಳಿ ಗ್ರಾಮದಲ್ಲಿ ಈ ಶಂಕುಹುಳುಗಳ ಕಾಟ ಮಿತಿ ಮೀರಿದೆ. ಗ್ರಾಮದ ಪ್ರತಿ ಮನೆ ಗೋಡೆ ಹಿತ್ತಲು ನೀರಿನ ಟ್ಯಾಂಕ್ ಹೀಗೆ ಗ್ರಾಮದ ತುಂಬೆಲ್ಲ ಶಂಕುಹುಳುಗಳು ಹರಿದು ಬರ್ತವೆ. ಗ್ರಾಮಸ್ಥರೆಲ್ಲರೂ ದಿನ ಬೆಳಗಾದ್ರೆ ಸಾಕು ಈ ಹುಳುಗಳನ್ನ ಆರಿಸಿ ಬುಟ್ಟಿಯಲ್ಲಿ ತುಂಬಿ ಹಳ್ಳದ ನೀರಿನಲ್ಲಿ ಬಿಡೋದೇ ಕೆಲಸವಾಗಿದೆ. ಪ್ರತಿ ವರ್ಷ ಮಳೆಗಾಲದ ಸಮಯದಲ್ಲಿ ಅಲ್ಲೊಂದು ಇಲ್ಲೊಂದು ಅಂತ ಕಾಣಿಸ್ಕೊಳ್ತಾ ಇದ್ದ ಈ ಹುಳುಗಳು ಈ ವರ್ಷ ಗ್ರಾಮಸ್ಥರ ನೆಮ್ಮದಿ ಕೆಡಿಸಿವೆ. ಹೀಗಾಗಿ ಸಂಬಂಧಪಟ್ಟ ಕೃಷಿ ಅಧಿಕಾರಿಗಳು ಸಮಸ್ಯೆಯನ್ನ ಬಗೆಹರಿಸಬೇಕು ಅಂತ ರೈತರು ಆಗ್ರಹಿಸ್ತಾ ಇದ್ದಾರೆ. ಶಂಕದ ಹುಳದ ಕಾಟ ಅಂತೂ ಬಹಳ ಆಗೈತ್ರಿ, ನಮಗೆ ಹೋದಸ್ ಕಡಿಮೆ ಇತ್ತು, ಈ ವರ್ಷ ಅಂತೂ ಬಹಳ ಆಗೈತ್ರಿ. ಇದಕ್ಕೆ ನಾವು ಏನೇ ಕೆಮಿಕಲ್ಸ್ ಏನೋ ಉಗ್ಗಿದ್ರು ಒಟ್ಟು ಸಾಯಿದಿಲ್ರಿ. ಅದು ಒಂದು ಜಂಗ ಹತ್ತಿ ತಗೊಂಡು ನಡ್ಕೊಂಡು ಎಲ್ಲ ತಿಂತೈತ್ರಿ. ಅದು ಇಂಥದ್ದು ತಿನ್ನಂಗಿಲ್ಲ ಅನ್ನಂಗಿಲ್ರಿ. ಅದು ಈಗ ಸುಮ್ಮನೆ ನಮ್ಗೆ ಕುಂತೀವಿ ನಮ್ಮ ಕೈಗೂ ಇರ್ತೈತ್ರಿ. ಅದು ಇದರಿಂದ ಭಾಳ ಲುಕ್ಸಾನ್ ಆಗೈತ್ರಿ. ಕೃಷಿ ಇಲಾಖೆಗೆ ಅಥವಾ ಇದಕ್ಕೆ ಸಂಬಂಧಪಟ್ಟ ಇಲಾಖೆಗೆ ನಮಗೊಂದೇನ್ರ ಇದಕ್ಕೆ ಪರಿಹಾರ ಕೊಡಿಸ್ಬೇಕು, ಮನವಿ ಮಾಡ್ಕೊತೀವಿ. ಇದಷ್ಟೇ ಅಲ್ಲದೆ ಗ್ರಾಮದ ಸುತ್ತಲೂ ಇರೋ ಜಮೀನುಗಳಿಗೂ ಈ ಹುಳು ಸೈನ್ಯ ನುಗ್ಗಿದೆ. ರಾತ್ರಿ ವೇಳೆ ಸಾವಿರಾರು ಸಂಖ್ಯೆಯಲ್ಲಿ ಜಮೀನುಗಳಿಗೆ ಎಂಟ್ರಿ ಕೊಡುತ್ತೆ. ಯಾವುದೇ ಕ್ರಿಮಿನಾಶಕ ಔಷಧಿ ಸಿಂಪಡಣೆ ಮಾಡಿದ್ರೂ ಇವುಗಳ ಕಾಟ ಮಾತ್ರ ಕಡಿಮೆಯಾಗಿಲ್ಲ. ರೈತರು ಬೆಳೆದ ಹತ್ತಿ, ಶೇಂಗಾ, ಹೆಸರು, ಸೂರ್ಯಕಾಂತಿ ಸೇರಿದಂತೆ ಅನೇಕ ಬೆಳೆಗಳನ್ನ ತಿಂದು ನಾಶ ಮಾಡ್ತಿವೆ. ಈಗ ಶಂಕು ಹುಳುಗಳ ಕಾಟ ಮತ್ತಷ್ಟು ನಷ್ಟ ಅನುಭವಿಸುವಂತೆ ಮಾಡಿದೆ. ಈ ಹುಳಿನಿಂದ ಬಾ ತೊಂದರೆ ಆಗತ್ರಿ ನಮಗೆ. ಪಂಚಾಯತಿಯಿಂದ ಒಂದ್ ಸ್ವಲ್ಪ ಏನಾರ ನಮಗ ಇದರಿಂದ ಸ್ವಲ್ಪ ಔಷಧಿ ಹೊಡಿದು ಸ್ವಲ್ಪ ಎಣ್ಣೆ ಹೊಡಿದು ಮಾಡಿದ್ರೆ ಬಹಳ ಸಹಕಾರ ಆಗತ್ರಿ. ಇದನ್ ಬರೀ ಎರಡು ಹತ್ತು ಬರೀ ಇದ್ರದ ಕೆಲಸ ಆಗ್ಬಿಡುತ್ತೆ ನಮಗ. ಏನ್ ಪ್ರತಿ ಒಂದ್ ಮನೆಗೆ ಮನೆಗೆ ಈ ಶಂಕು ಹುಳು ಒಮ್ಮೆ ಮೊಟ್ಟೆ ಇಟ್ಟರೆ ಬರೋಬ್ಬರಿ 30-40 ಮೊಟ್ಟೆಗಳನ್ನ ಇಡುತ್ತೆ. ಒಟ್ಟಾರೆ ನೆಮ್ಮದಿಯಿಂದ ಇದ್ದ ಗ್ರಾಮದಲ್ಲಿ ರಕ್ತ ಬೀಜಾಸುರರಂತೆ ಈ ಶಂಕು ಹುಳುಗಳು ಕಾಣಿಸ್ಕೊಳ್ತಾ ಇರೋದು ಜನರಲ್ಲಿ ಆತಂಕ ಮೂಡಿಸಿರೋದಂತೂ ಸತ್ಯ. ಭೀಮನಗೌಡ, ಬಿ ಪಾಟೀಲ್, ಪಬ್ಲಿಕ್ ಟಿವಿ, ಗದಗ.